ಮದನ. ಏನೇ ನಿನ್ನ ಚಂದದ ಮದನ. ಏನು ಅಬ್ಬಾ ನಿನ್ನ ರೂಪವೇ ರಸಮುಖದ ರಸನಗೆಯ ಬಾಲೆ, ಹಸವ ಕಂಠದ ಶೋಭಿಪ ಮುತ್ತಿನ ಓಲೆ, ಕಂಡ ಕಂಡದೆ ಕಾಸಿಪ ವಿಶಾಲೆ, ಇಂಪು ಸೊಂಪಿನ ಚಂದ್ರ ಬಂಡೆ, ಕೆಂಪು ತುಟಿಗಳ ನಾಸಿಕದ ರಂಬೆ, ಓ ನನ್ನ ಜೀವದ ಗೊಂಬೆ ಒಂದಗಳೇ. ಮದನ, ಎಷ್ಟು ದಿವಸದಿಂದ ಯೋಚನೆ ಮಾಡಿಕೊಂಡಿದ್ದೆ ಯಾವ್ದನ್ನು? ಹೆಣ್ಣೊಬ್ಬಳು ಸಿಗಬೇಕು, ಅವಳು ಎದುರುಗಡೆ ಇಷ್ಟೆಲ್ಲ ಹೇಳ್ಬೇಕು ಅನ್ನೋದಕ್ಕೆ ಕಂಠಪಾಠ ಮಾಡೋದಕ್ಕೆ ಪ್ರಾರಂಭ ಮಾಡಿ ಎಷ್ಟು ದಿವಸ ಆಯ್ತು? ಚಂದ್ರ ಮದನ ಚಂದ್ರನಿಗೆ ಕಂಠಪಾಠದ ಅನಿವಾರ್ಯತೆ ಉಂಟಕ್ಕರ್ತೇನೆ ಅಂದ್ರೆ ಬದುಕಿನಲ್ಲಿ ಇಲ್ಲಿಯವರೆಗೆ ಒಂದೇ ಒಂದು ಹೆಣ್ಣು ಮಕ್ಕಳನ್ನ ಕಂಡವ ನಾನಲ್ಲ. ನೀನಷ್ಟು ಒಳ್ಳೆ ಮೇಲೋ ಕಾರಣಕ್ಕಾಗಿ ನಿನ್ನ ಗೆಳತನ ಮಾಡಿದ್ದಲ್ವಾ? ಅದಪ್ಪ ಇದ್ದಕ್ಕಿದ್ದ ಹಾಗೆ ಅಂತ ರೂಪರಾಜವನ್ನು ನೋಡುವಾಗ ರಕ್ಷಿತವಾಗಿರುವಂತಹ ಭಾವನೆಗಳನ್ನು ಸಾಹಿತ್ಯವೊಂದಿಗೆ ರಕ ಹೊಂದಿ ತುಟಿಯನ್ನು ಧರಿಸಿ ಹೊರಹೊಮ್ಮುವುದು ಸಹಜ ತಾನೆ. ಏನು ತರುಣಿ ಮನೋಜನ ಕರಣಿ, ವಿಲಾಸದ ಸರಣಿ, ಕಲಾ ಪುಷ್ಕರಣಿ, ತುಂಬು ಜೌವನದ ಮಗಸಿರಿಯೇ, ಕಣ್ಣ ಕಂಪನದ ಸೊಗಸವಿಯೇ, ಪಾಲು ಬೆಳಗಿದ ತರ ಧರಿತ್ರಿಯೇ, ನಿನ್ನ ರೂಪ ರಾಜ್ಯದ ಮೋಹಕ್ಕೆ, ಪಾದನೆಯ ಸಾಧನೆ ಕೇಶ ರಾಶಿಗೆ, ಕಪ್ಪಡಲಿ ಕುಳಿತ ಕುಡಿ ಹುಬ್ಬ ಹಬ್ಬಕ್ಕೆ, ನಿನ್ನ ಸೌಂದರ್ಯ ಆರಾಧಕನಾದ ಎನಗೆ, ನಿನ್ನ ಕಂಡಡನೆ ದಸು ನಾಚಿಕೆ, ಇನ್ನೇನು ಮತ್ತೇನು ಸನಿಯ ಬರಲಿ. ಓ ಓ ಚಂದ್ರ ಚಂದ್ರ ನಾಟ್ಯ ಸ್ಪರ್ಧೆ ಯಾರಿಗೊತ್ತು ಸ್ವಾಮಿ ನಾಟ್ಯ? ನನ್ನ ನಾಟ್ಯವನ್ನು ನೋಡಿದ್ರೆ ನಟರಾಜನು ಆತ್ಮಹತ್ಯೆ ಮಾಡಿಕೊಂಡವನು. ಮತ್ತೆ ಇವಳಿಗೆಲ್ಲ ನಾವು ನಾಟ್ಯ ಹೇಳಿಕೊಡುವುದ? ನಮ್ಮದಾಗಲ್ಲ. ಬಳಸುವುದು ಬೇಸಾಡುವುದು. ಈಗಾಗಲೇ ಮಾಲಿನ್ಯ ಎನ್ನುವಂತ ಹೆಣ್ಣನ್ನು ಮದುವೆಯ ನಾಟಕವನ್ನಾಡಿ ಬಳಸಿ ಬಿಸಾಡಿದ ಹಾಗಾಯ್ತು. ಜೊತೆಗೆ ಮಾಣಿಕ್ಯಪುರದ ಯುವರಾಜರಾಗಿತ್ತು ವಂಶದಿಂದ ಬರಬೇಕಂತ ತನ್ನ ಕನಸುಗಳನ್ನ ಹಾಗಾಯ್ತು. ತನ್ಮೂಲಕವಾಗಿ ವಂಶೀಯ ಬದುಕು ಧ್ವಂಸ. ಯಾರ ಬದುಕು ಹಾಳಾದ್ರೆ ನಮಗೇನು ಸ್ವಾಮಿ? ನಮ್ಮ ಬದುಕು ನೇರವಾಗಿರ್ಬೇಕು. ಪಕ್ಕದ ಮನೆಗೆ ಬೆಂಕಿ ಬಿದ್ದರೆ ನಮಗೇನು? ನಾವು ಬೆಚ್ಚಗಿದ್ರೆ ಸಾಕು. ಹೊಸ ಹಕ್ಕಿ ಸಿಗಬೇಕೆಂಬ ನಿರೀಕ್ಷೆಯಲ್ಲಿದ್ದವ ಹಕ್ಕಿಯ ಜಾತಿ ಆದ್ರೆ ಸಾಕು ಎನ್ನುವ ಹಾಗೆ. ಇದು ಹಾಗಲ್ಲ. ಜಾತಿಯ ಹಕ್ಕಿ, ಅರಮನೆಯ ಮುದ್ದಾದ ರಗಿಣಿ, ತುಂಬಿ ತುಡುಕು ಅವಳ ದೇಹವನ್ನು ನೋಡುವಾಗ ನಿಂತುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹೊಲಸಿನ ತೊಳೆಗೆ ಜೇನುತುಪ್ಪ ಸೇರಿಸಿದ ಸವಿ, ಈಗಷ್ಟೇ ಬೆರಿದರಳಿದ ಸುಮ. ರಸಿಕನ ಅಂತ ಈ ನಂಬಿ ಬಿರಿದರಳಿದ ಸುಮವನ್ನ ಆಕ್ರಮಿಸದೆ ಬಿಡ್ತಾನ. ಓ ನನ್ನ ಆರಾಧ್ಯ ದೇವನೇ, ಲಲಿತಾಂಬಿಕೆಯ ಪ್ರಿಯಸಕನಾಗಿರುವಂತಹ ಕಾಮೇಶ್ವರ ಪರಮಾತ್ಮನೇ, ಅರ್ಥವಾಯಿತು ಮದನ ಚಂದ್ರನ ಬಾಳು. ಇವಳಿಗೂ ಸ್ವಲ್ಪ ನಾಟ್ಯದ ಹುಚ್ಚುಂಟು. ನಾಟ್ಯದ ಹುಚ್ಚನ್ನ ಬಿಡಿಸ್ತೇನೆ, ಜೊತೆಗೆ ಹಣ ಆಭರಣಗಳನ್ನು ಸೂರೆಗೈತೇನೆ. ಸ್ವಂತ ಸಾಮ್ರಾಜ್ಯ ತರುವವರು ಯಾರು ಕಳಿದ್ರ? ಚಂದ್ರ. ಯಾವ ಚಂದ್ರ?